ಹಾಯ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್ ಆಲ್ ಇನ್ ಕನ್ನಡ. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೊಂದು ಒಳ್ಳೆ ಹೋಮ್ ಸ್ಮಾರ್ಟ್ ಪ್ರಾಜೆಕ್ಟರ್ನ ಅನ್ಬಾಕ್ಸ್ ಮಾಡಿ ತೋರಿಸ್ತಿದ್ದೀನಿ. ನೀವೇನಾದರೂ ಒಂದು ಒಳ್ಳೆ ಸ್ಮಾರ್ಟ್ ಹೋಮ್ ಪ್ರಾಜೆಕ್ಟರ್ನ ತೊಗೊಳೋ ಪ್ಲಾನಲ್ಲಿ ಇದ್ರೆ, ನಿಮ್ಮ ಬಜೆಟ್ 85,000ದಿಂದ 2 ಲಕ್ಷ ಒಳಗಿನ ರೇಂಜ್ನಲ್ಲಿ ಇದ್ರೆ, ನನ್ನ ಪ್ರಕಾರ ಇದೊಂದು ನಿಮಗೆ ಒನ್ ಆಫ್ ದಿ ಬೆಸ್ಟ್ ಸ್ಮಾರ್ಟ್ ಹೋಮ್ ಪ್ರಾಜೆಕ್ಟರ್ ಆಗಿರುತ್ತೆ. ಯಾವ್ದಪ್ಪ ಈ ಪ್ರಾಜೆಕ್ಟರ್ ಅಂತ ನೀವು ನನ್ನ ಕೇಳೋದಾದ್ರೆ, ಇದು ಬಂದು Xgimi ಹಾರಿಜಾನ್. ಇದರ ಬೆಲೆ 1,25,000 ರೂಪಾಯಿ ಆಗಿರುತ್ತೆ. ಸೊ ನಾನು ನೋಡಿದ ಒಂದು ಸುಮಾರು ಒಳ್ಳೊಳ್ಳೆ ಕಂಪನಿಯ ಪ್ರಾಜೆಕ್ಟರ್ಗಳಲ್ಲಿ ಇದು ಒನ್ ಆಫ್ ದಿ ಬೆಸ್ಟ್ ಹೋಮ್ ಪ್ರಾಜೆಕ್ಟರ್ ಆಗಿದೆ. ಸೊ ಬನ್ನಿ ಈಗ ಇದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ. ಸೊ ಬನ್ನಿ ಈಗ ನಾವು ಈ ಒಂದು ಪ್ರಾಜೆಕ್ಟರ್ನ ಅನ್ಬಾಕ್ಸ್ ಮಾಡಿ ನೋಡೋಣ. ಇದು ಬಂದು Xgimi ಹಾರಿಜಾನ್ ಫುಲ್ HD ಸ್ಮಾರ್ಟ್ ಹೋಮ್ ಪ್ರಾಜೆಕ್ಟರ್. ಸೊ ಈ ಒಂದು ಪ್ರಾಜೆಕ್ಟರ್ನ ಬಾಕ್ಸ್ ಮುಂಭಾಗದಲ್ಲಿ ಈ ಪ್ರಾಜೆಕ್ಟರ್ನ ಒಂದು ಫೋಟೋ ಇದೆ. ಇನ್ನೊಂದು ಭಾಗದಲ್ಲಿ ಸೌಂಡ್ ಬೈ ಹಾರ್ಮನ್ ಕಾರ್ಡನ್ ಅಂತ ಮೆನ್ಷನ್ ಮಾಡಿದ್ದಾರೆ. ಇನ್ನೊಂದು ಭಾಗದಲ್ಲಿ ಪವರ್ಡ್ ಬೈ ಆಂಡ್ರಾಯ್ಡ್ TV, ಜೊತೆಗೆ ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಯಿತು, ಯಾವಾಗ ಮ್ಯಾನುಫ್ಯಾಕ್ಚರ್ ಆಯಿತು, ಇದರ MRP ಎಲ್ಲವನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನೊಂದು ಭಾಗದಲ್ಲಿ ಓಕೆ ಗೂಗಲ್, ಅಂದರೆ ಈ ಒಂದು ಪ್ರಾಜೆಕ್ಟರು ಬಿಲ್ಟ್ ಇನ್ ಗೂಗಲ್ ಅಸಿಸ್ಟನ್ನು ಹೊಂದಿದೆ. ಸೊ ಒಳಗಡೆ ಏನೇನಿದೆ ಓಪನ್ ಮಾಡಿ ನೋಡುವ. ಓಕೆ, ಸೊ ಇದು ಪ್ಯಾಕಿಂಗ್ಗೋಸ್ಕರ ಒಂದು ಸ್ಪಾಂಜ್ ರೀತಿ ಇರುವ ಒಂದು ಪ್ಯಾಕಿಂಗ್ ಕವರ್ ಆಗಿದೆ. ಸೊ ಅದನಂತರ ನಿಮಗೆ ಈ ಪ್ರಾಜೆಕ್ಟರ್ ಕಾಣಸಿಗುತ್ತೆ. ಈ ಒಂದು ಪ್ರಾಜೆಕ್ಟರ್ ನೋಡಲು ಬಹಳನೇ ಸುಂದರವಾಗಿದೆ. ಇದು ಒಂದು ಬ್ಲ್ಯಾಕ್ ಮತ್ತು ಮ್ಯಾಟ್ ಗ್ರೇ ಫಿನಿಶನ್ನು ಹೊಂದಿದೆ. ಸೊ ಈ ಪ್ರಾಜೆಕ್ಟರ್ ಬಗ್ಗೆ ಸಾಕಷ್ಟು ವಿವರಗಳನ್ನ ನಿಮಗೆ ಕೊಡ್ತೀನಿ. ಬನ್ನಿ ಇನ್ನು ಬಾಕ್ಸ್ ಒಳಗಡೆ ಏನಿದೆ ಅಂತ ನೋಡುವ. ಸೊ ಇನ್ನೊಂದು ಬಾಕ್ಸ್ ಕವರ್. ಸೊ ಇದು ಸ್ಪಂಜ್ ರೀತಿ ಇರುವ ಒಂದು ಪ್ಯಾಕಿಂಗ್ ಕವರು. ಸೊ ಇದನ್ನು ಓಪನ್ ಮಾಡಿದ್ರೆ ಇದರೊಳಗಡೆ ಒಂದು ಯೂಸರ್ ಮ್ಯಾನ್ಯಲನ್ನು ಕೊಟ್ಟಿದ್ದಾರೆ. ಇದರೊಳಗಡೆ ಥ್ಯಾಂಕ್ಸ್ ಫಾರ್ ಚೂಸಿಂಗ್ Xgimi, ರಿಜಿಸ್ಟರ್ ಟು ಆಕ್ಟಿವೇಟ್ ದಿ ವಾರಂಟಿ. ಸೊ ಈ ವಾರಂಟಿ ಕಾರ್ಡ್ನ ನೀವು ಆನ್ಲೈನ್ ರಿಜಿಸ್ಟರ್ ಮಾಡಬೇಕಾಗತ್ತೆ, ಇದನ್ನು ಐರಸ್ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡುವ ಮುಖಾಂತರ. ಸೊ ಇದು ಬಿಟ್ಟರೆ ನಿಮಗೆ ಒಂದು ವಾರಂಟಿ ಕಾರ್ಡನ್ನು ಕೊಟ್ಟಿದ್ದಾರೆ, ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ. ಸೊ ಎಲ್ಲವೂ ಇರುವಂಥದ್ದು. ಇದನ್ನು ಹೊರತುಪಡಿಸಿ ನೋಡಿದರೆ ನಿಮಗೆ ಒಂದು ಪವರ್ ಕೇಬಲನ್ನು ಸಹ ಕೊಟ್ಟಿದ್ದಾರೆ. ಸೊ ಪವರ್ ಅಡಾಪ್ಟರ್ ಮತ್ತೇನಪ್ಪ ಇದೆ ಬಾಕ್ಸ್ ಒಳಗಡೆ ಅಂತ ನೀವು ಕೇಳೋದಾದರೆ, ಒಂದು ಪವರ್ ಅಡಾಪ್ಟರ್. ಸೊ ಈ ಒಂದು ಅಡಾಪ್ಟರು 200 to 240 ವೋಲ್ಟ್ಸ್ ಇನ್ಪುಟ್ ಮತ್ತು 19 ವೋಲ್ಟ್ಸ್ ಔಟ್ಪುಟ್ಟನ್ನು ಹೊಂದಿದೆ. ಅದನ್ನು ಹೊರತುಪಡಿಸಿ ನೋಡೋದಾದರೆ ಒಂದು ರಿಮೋಟ್. ಇದು ಒಂದು ಸ್ಮಾರ್ಟ್ ರಿಮೋಟ್ ಆಗಿದೆ. ವಾವ್, ಇದು ಕೂಡ ತುಂಬ ಸುಂದರವಾಗಿ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಿದೆ ರಿಮೋಟ್ ಕೂಡ. ಇದು ಒಂದು ಸ್ಮಾರ್ಟ್ ರಿಮೋಟ್ ಆಗಿದೆ. ಓಕೆ ಫೈನ್, ಇದ್ರ ಬಗ್ಗೆ ಎಲ್ಲ ಮಾತಾಡೋಣ. ಓಕೆ, ಬೇರೆ ಇನ್ನೇನಿದೆ ಈ ಬಾಕ್ಸಲ್ಲಿ? ಬೇರೆ ಇನ್ನೇನು ಇಲ್ಲ. ಈ ಬಾಕ್ಸನ್ನು ಸೈಡಿಗೆ ಇಟ್ಟು ಸೊ ಈ ಬಾಕ್ಸ್ ಒಳಗಡೆ ಒಂದು ಪ್ರೊಜೆಕ್ಟರ್ ಇದೆ, ಒಂದು ಪವರ್ ಅಡಾಪ್ಟರ್ ಇದೆ, ಒಂದು ಪವರ್ ಕೇಬಲ್ ಇದೆ, ಇನ್ನೊಂದು ಸ್ಮಾರ್ಟ್ ರಿಮೋಟ್ ಇದೆ, ಅದ್ರ ಜೊತೆಗೆ ವಾರಂಟಿ ಕಾರ್ಡ್, ಜೊತೆಗೆ ಯೂಸರ್ ಮ್ಯಾನ್ಯಲ್. ಇದುವೇ ಪ್ರೊಜೆಕ್ಟರ್. ಈ ಪ್ರೊಜೆಕ್ಟರ್ನ ಮೇಲ್ಭಾಗದಲ್ಲಿ ನಿಮಗೆ Xgimi ಅನ್ನೋ ಬ್ರ್ಯಾಂಡಿಂಗ್ ಇದೆ. ಅದ್ರ ಕೆಳಗಡೆ ವಾಲ್ಯೂಮ್ ಡೌನ್, ವಾಲ್ಯೂಮ್ ಅಪ್, ಪ್ಲೇ ಬಟನ್ ಮತ್ತು ಆನ್ ಆ್ಯಂಡ್ ಆಫ್ ಬಟನ್ ಇದೆ. ಸೊ ಫ್ರಂಟಲ್ಲಿ ಬಂದು ಪ್ರೊಜೆಕ್ಟರ್ ಲೆನ್ಸ್ ಇದೆ, ಇಲ್ಲಿಂದನೇ ನಿಮಗೆ ಪಿಕ್ಚರ್ ಪ್ರೊಜೆಕ್ಟ್ ಆಗೋಂಥದ್ದು. ಅದ್ರ ಪಕ್ಕದಲ್ಲಿ ನಿಮಗೊಂದು ಕ್ಯಾಮರಾ ಇದೆ, ಸೆನ್ಸರ್ ಇದೆ. ಏನಪ್ಪ ಈ ಪ್ರೊಜೆಕ್ಟರಲ್ಲಿ ಒಂದು ಕ್ಯಾಮರಾ ಜೊತೆಗೆ ಒಂದು ಸೆನ್ಸರ್ ಕೊಟ್ಟಿದ್ದಾರೆ ಅಂತ ನೀವು ಕೇಳೋದಾದರೆ, ಈ ಒಂದು ಕ್ಯಾಮರಾ ಮತ್ತು ಸೆನ್ಸರ್ ಬಂದು ಆಟೋ ಫೋಕಸಿಂಗ್ ಜೊತೆಗೆ ಆಟೋ ಕೀ ಸ್ಟೋನನ್ನು ಹೊಂದಿದೆ. ಈ ಒಂದು ಕ್ಯಾಮರಾ ಮತ್ತು ಈ ಒಂದು ಸೆನ್ಸರ್ನ ಮುಖಾಂತರ
ಪ್ರತಿಯೊಂದು ಪಿಕ್ಚರನ್ನು ಕೂಡ ಇದು ಆಟೋಮೆಟಿಕ್ಕಾಗಿ ಫೋಕಸ್ ಮತ್ತು ಅದೊಂದು ಅಲೈನ್ಮೆಂಟಲ್ಲಿ ಕರೆಕ್ಟಾಗಿ ಕೂರಿಸೋವಂಥ ಕೆಲಸ ಇವೆರಡು ಸೆನ್ಸರ್ ಮತ್ತು ಕ್ಯಾಮರಾ ಮಾಡುತ್ತೆ. ಈ ಒಂದು ಟ್ರೈಪೋಡ್ ನಿಮಗೆ ಈ ಬಾಕ್ಸ್ ಜೊತೆಗೆ ಬರೋದಿಲ್ಲ, ನೀವು ಸಪ್ರೇಟಾಗಿ ಪರ್ಚೇಸ್ ಮಾಡಬೇಕಾಗತ್ತೆ. Xgimi ಅನ್ನೋ ಈ ಒಂದು ಕಂಪನಿಯದೇ ಆಗಿದ್ದಂಥ ಈ ಟ್ರೈಪೋಡ್ ಫ್ರೀಯಾಗಂತೂ ಅವ್ರು ಕೊಡೋದಿಲ್ಲ. ಇದಕ್ಕೆ ಎಕ್ಸ್ಟ್ರಾ 2500 ಪೇ ಮಾಡಿ ನೀವು ತೊಗೊಬೇಕಾಗುತ್ತೆ. ಬಟ್ ಇದು ನಿಮಗೆ ರಿಯಲಿ ವರ್ತ್ ಇದೆ. ಇದನ್ನು ನೀವು ಸ್ಟ್ಯಾಂಡಾಗಿ ಯೂಸ್ ಮಾಡ್ಕೊಳೋದ್ರ ಜೊತೆಗೆ 360 ಡಿಗ್ರಿ ಹ್ಯಾಂಗಲಲ್ಲೂ ಕೂಡ ನೀವು ಇದನ್ನು ಪ್ರೊಜೆಕ್ಟರ್ನ ತಿರುಗಿಸ್ಬೋದಾಗಿದೆ. ಸೊ ನನ್ನ ಕೇಳೋದಾದರೆ ಇದು ಒನ್ ಆಫ್ ದಿ ಬೆಸ್ಟ್ ವರ್ತಿ ಪ್ರಾಡಕ್ಟ್ ಟು ಬೈ ಅಲಾಂಗ್ ವಿತ್ ದಿಸ್ ಪ್ರೊಜೆಕ್ಟರ್. ಸೊ ಇದ್ರ ಜೊತೆಗೆ ನೀವು ತೊಗೊಂಬಂದ್ರೆ ಒಳ್ಳೆಯದು. ಈ ಒಂದು ಟ್ರೈಪಾಡ್ನ ಈ ಪ್ರೊಜೆಕ್ಟರ್ ಕೆಳಗಡೆ ಕೊಟ್ಟಿರುವ ಆ ಗ್ರೂ ಥರ ಇರುವ ಒಂದು ಸ್ಕ್ರೂ ಜಾಗಕ್ಕೆ ತಿರುಗಿಸಿ ಟೈಟ್ ಮಾಡಿ ಪರ್ಫೆಕ್ಟಾಗಿ ತಿರುಗಿದೆಯಾ ಅಂತೇಳಿ ಚೆಕ್ ಮಾಡ್ಕೊಳ್ತಾ, ಅದಾದಮೇಲೆ ಈ ಒಂದು ವಿಂಗ್ಸನ್ನು ಬ್ಲೇಡ್ಗಳನ್ನು ಓಪನ್ ಮಾಡಿ ನೀವು ವಾಪಸ್ ಟೇಬಲ್ ಮೇಲೆ ಇಟ್ಟರೆ ರೆಡಿ ಟು ಯೂಸ್. ಈ ಒಂದು ಪ್ರೊಜೆಕ್ಟರ್ 2 kg 900 ಗ್ರಾಮ್ಗಳಷ್ಟು ತೂಕವನ್ನು ಹೊಂದಿದೆ. ಕನೆಕ್ಟಿವಿಟಿ ವಿಚಾರಕ್ಕೆ ಬಂದರೆ ವೈಫೈ ಮತ್ತು ಬ್ಲೂಟೂತ್ ಎರಡೂ ಕೂಡ ಇದೆ. ಆಮೇಲೆ ಇದು ಬಂದು ಫುಲ್ HD ಆಗಿರುವಂಥದ್ದು. 1920x1080 ಅಷ್ಟು ಪಿಕ್ಸೆಲ್ ಇದನ್ನು ಹೊಂದಿದೆ. ಅಂದರೆ ಇದು ಕಂಪ್ಲೀಟ್ಲಿ ಫುಲ್ HD ಪ್ರೊಜೆಕ್ಟರ್ ಆಗಿದೆ. ಇದರಲ್ಲಿ ನಿಮಗೆ ಇಂಟೆಲಿಜೆಂಟ್ ಸ್ಕ್ರೀನ್ ಅಲೈನ್ಮೆಂಟ್, ಇಂಟೆಲಿಜೆಂಟ್ ಆಬ್ಸ್ಟಿಕಲ್ ಅವಾಯ್ಡೆನ್ಸ್, ಆಟೋ ಕೀಸ್ಟೋನ್ ಕರೆಕ್ಷನ್, ಆಟೋ ಫೋಕಸಿಂಗ್, ಸ್ಮಾರ್ಟ್ ಬ್ರೈಟ್ನೆಸ್ ಅಡಾಪ್ಷನ್ ಮತ್ತು ಹೈಯೆಸ್ಟ್ ಬ್ರೈಟ್ನೆಸ್ ಬರುವಂಥದ್ದು. ಈ ಒಂದು ರೇಂಜಲ್ಲಿ 2200 ANSI ಲುಮೆನ್ಸ್ನ ಔಟ್ಪುಟ್ಟು ಇದು ಹೊಂದಿದೆ. ಜೊತೆಗೆ DTS ಡಾಲ್ಬಿ ಆಡಿಯೋ ಎರಡನ್ನೂ ಕೂಡ ಇದು ಹೊಂದಿದೆ. ಈ ಒಂದು ರಿಮೋಟ್ನಲ್ಲಿ ನಿಮಗೆ ಒಂದು ಪವರ್ ಬಟನ್ ಇರುವಂಥದ್ದು, ಸೆಟ್ಟಿಂಗ್ ಬಟನ್, ಗೂಗಲ್ ಅಸಿಸ್ಟ್ ಬಟನ್, ಸೆಲೆಕ್ಟ್ ಬಟನ್, ಲೆಫ್ಟ್ ರೈಟ್ ಟಾಪ್ ಬಾಟಮ್, ಬ್ಯಾಕ್ ಬಟನ್, ಲಿಸ್ಟ್ ಬಟನ್, ಮೆನ್ಯೂ ಬಟನ್ ಹಾಗೂ ವಾಲ್ಯೂಮ್ ಮೈನಸ್ ವಾಲ್ಯೂಮ್ ಪ್ಲಸ್. ಈ ಒಂದು ಬಟನ್ ಬಂದು ನಿಮಗೆ ಆಟೋ ಫೋಕಸ್ನ ಝೂಮ್ ಮಾಡೋ ಅಂಥದ್ದು, ಸೆಟ್ ಮಾಡೋ ಅಂಥ ಒಂದು ಬಟನ್. ಇದನ್ನು ಓಪನ್ ಮಾಡಿದ್ರೆ ಬ್ಯಾಕ್ ಸೈಡ್ ನಿಮಗೆ ಒಂದು ಟ್ರೇ ಇದೆ. ಈ ಟ್ರೇನಲ್ಲಿ ನೀವು ಬ್ಯಾಟ್ರೀಸನ್ನು ಹಾಕುವಂಥದ್ದು. ಪ್ರೊಜೆಕ್ಟರ್ಗಳಲ್ಲಿ 3 ವಿಧ ಇರುತ್ತೆ. ಒಂದು ಲ್ಯಾಂಪ್ ಪ್ರೊಜೆಕ್ಟರ್, ಒಂದು LED ಪ್ರೊಜೆಕ್ಟರ್, ಒಂದು ಲೇಸರ್ ಪ್ರೊಜೆಕ್ಟರ್. ಈ ಒಂದು ಪ್ರೊಜೆಕ್ಟರ್ ಬಂದು LED ಪ್ರೊಜೆಕ್ಟರ್ ಆಗಿರುವಂಥದ್ದು. ಜೊತೆಗೆ ಟ್ರೂ 3D ಪ್ರೊಜೆಕ್ಷನ್ ಕೂಡ ಹೊಂದಿದೆ. ಸೊ ನೀವು ಯಾವುದಾದ್ರು 3D ಕಂಟೆಂಟ್ ಇದ್ದರೆ ನೀವು ಆ 3D ಕಂಟೆಂಟನ್ನು ಈ ಒಂದು ಪ್ರೊಜೆಕ್ಟರ್ ಮುಖಾಂತರ ಪ್ಲೇ ಮಾಡಿ ನೀವು ಅದನ್ನು ನೋಡ್ಬೋದು. ಈ ಒಂದು ಪ್ರೊಜೆಕ್ಟರಲ್ಲಿ ನಿಮಗೆ ಹಾರ್ಮನ್ ಕಾರ್ಡನ್ ಅವರು ಸೌಂಡ್ ಡಿಸೈನ್ ಮಾಡಿದ್ದಾರೆ. DTS ಡಾಲ್ಬಿ ಆಡಿಯೋ ಎರಡೂ ಕೂಡ ಇದೆ. ನಿಮಗೆ ಒಂದು ಒಳ್ಳೆ ಪವರ್ಫುಲ್ ಸೌಂಡ್ನ ಈ ಒಂದು ಪ್ರೊಜೆಕ್ಟರ್ ಕೊಡುತ್ತೆ. ಈ ಒಂದು ಪ್ರೊಜೆಕ್ಟರ್ ಆಂಡ್ರಾಯ್ಡ್ TV 10.0 ಸಾಫ್ಟ್ವೇರನ್ನು ಒಳಗೊಂಡಿದೆ. ಇದರ ಪಕ್ಕದಲ್ಲಿ 2 HDMI ಪೋರ್ಟ್ಸ್ ಇದೆ. ಈ HDMI ಪೋರ್ಟಲ್ಲಿ ಒಂದು ಬಂದು ಆಡಿಯೋ ರಿಟರ್ನ್ ಚಾನಲ್ ಕೂಡ ಹೊಂದಿದೆ. ಸೊ ಅದ್ರ ಪಕ್ಕದಲ್ಲಿ ಒಂದು ಲ್ಯಾನ್ ಕನೆಕ್ಷನ್ ಕೊಡ್ಬೋದಾದಂಥ ಒಂದು ಪೋರ್ಟ್ ಇದೆ. ಸೊ ಅದ್ರ ಪಕ್ಕದಲ್ಲಿ ನಿಮಗೆ 3.5mm ಜಾಕ್ ಕೊಡಲ ಆಡಿಯೋ ಔಟ್ಪುಟ್ಟನ್ನು ಇದನ್ನು ತೊಗೊಳ್ಬೋದು. ಸೊ ನಿಮಗೆ ಸಾಕಷ್ಟು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಇದು ಸ್ಮಾರ್ಟ್ ಪ್ರೊಜೆಕ್ಟರ್ ಆಗಿರುವ ಕಾರಣ ನಿಮ್ಮ ಎಲ್ಲ OTT ಆ್ಯಪ್ಸ್ ಕೂಡ ವರ್ಕ್ ಆಗುತ್ತೆ. ಇದು ಒಂಥರ TV ಇದ್ದಂಗೆ. ನೀವು ಟಿವಿನಲ್ಲಿ ಹೇಗೆ ಒಂದು ಆಂಡ್ರಾಯ್ಡ್ ಟಿವಿನಲ್ಲಿ ನೀವು ರಿಮೋಟ್ ತೊಗೊಂಡು ಡಿಸ್ಪ್ಲೇಯಿಂದ ಆಪ್ರೇಟ್ ಮಾಡ್ತೀರಾ, ಇಂಟರ್ಫೆನ್ಸ್ ಯಾವ ಥರ ವರ್ಕ್ ಆಗುತ್ತೆ, ಯಾವ ಥರ ಕಾಣಿಸ್ಕೊಳುತ್ತೆ, ಥೀಮ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಕಂಪ್ಲೀಟ್ ಹೇಗಿರುತ್ತೆ ಅದು ಅಷ್ಟೂ ಇದರಲ್ಲಿ ಹಾಗೆ ಇರುತ್ತೆ. ಬಟ್ ಒಂದೇ ಡಿಫ್ರೆನ್ಸ್ ಏನಪ್ಪ ಅಂದರೆ ಅದು ಆ ಒಂದು LCDನೋ ಇಲ್ಲ LED ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಡಿಸ್ಪ್ಲೇ ಬರುತ್ತೆ. ಇದು ಒಂದು ಪ್ರೊಜೆಕ್ಟ್ ಆಗುತ್ತೆ. ಅದಷ್ಟು ಬಿಟ್ಟರೆ ನೀವು ಇದನ್ನು ಪ್ರೊಜೆಕ್ಟರ್ ಅಲ್ಲ ಅಂತ ಒಂದ್ಸಲ ಅಂದ್ಕೊಂಡ್ರೆ ಈ ನೋಡಿ ಆ್ಯಪ್ಸ್ ಎಲ್ಲ OTT ಏನಿದೆಯಲ್ಲ ಇದೆಲ್ಲ ಕಂಪ್ಲೀಟ್ ನಿಮ್ಮ ಟಿವಿನಲ್ಲಿ ಹೆಂಗೆ ಬರುತ್ತೋ ಅದು ಹಾಗೇ ಬರುತ್ತೆ. ಸೊ ಇದು ಒಂದು ಲಿಟ್ರಲಿ ಒಂಥರ TV ಇದ್ದಂಗೆ ದೊಡ್ಡ ಟಿವಿಲಿ ಮನೇಲಿ ನೀವು ಪಿಕ್ಚರ್ ನೋಡೋ ಥರ ಒಂದು ಫೀಲ್ ಮಾಡ್ಕೊಬೋದು. ಸೊ ಕಂಪ್ಲೀಟ್ ಎಲ್ಲನೂ ನಿಮ್ಗೆ ಒಂಥರ TV ಥರನೇ ಫೀಲ್ ಆಗುತ್ತೆ. ಈ ಒಂದು ಪ್ರೊಜೆಕ್ಟ್ರಲ್ಲಿ 6 ಸೆಕೆಂಡ್ಸ್ ಫಾಸ್ಟ್ ಸೆಟಪ್ ಇರುವ ಕಾರಣ ನೀವು ಪ್ರೊಜೆಕ್ಟರ್ ಆನ್ ಮಾಡಿದ್ದ ಸ್ವಲ್ಪ ಟೈಮಲ್ಲಿ ಅಂದರೆ ವಿತಿನ್ 6 ಸೆಕೆಂಡ್ ನಿಮಗೆ ಅದು ಯೂಸ್ ಮಾಡೋದಕ್ಕೆ ರೆಡಿ ಇರುತ್ತೆ. ಸೊ ಕಂಟೆಂಟ್ನ ಪ್ಲೇ ಮಾಡುತ್ತೆ. ಬೇರೆ ಕೆಲವು ಕಂಪ್ನಿನಲ್ಲಿ ಪ್ರೊಜೆಕ್ಟರ್ ಅವ್ರದ್ದು ಕಂಪನಿ ಲೋಗೋ ಆಗಿರ್ಬೋದು, ಕಂಪನಿ ಹೆಸರಾಗಿರ್ಬೋದು ಅದನ್ನು ತೋರಿಸಿ ಅದಾದಮೇಲೆ ಸ್ವಲ್ಪ ಟೈಮಲ್ಲಿ ಸ್ಲೋ ಆಗಿ ಪಿಕಪ್ ತೊಗೊಂಡು ಅದು ಆಮೇಲೆ ಪ್ರೊಜೆಕ್ಟ್ ಮಾಡಿ ಅಂದರೆ ಕಂಟೆಂಟ್ನ ಪ್ಲೇ ಮಾಡೋಕ್ಕೆ ಶುರು ಮಾಡುತ್ತೆ. ಬಟ್ ಈ ಒಂದು ಸ್ಮಾರ್ಟ್ ಪ್ರೊಜೆಕ್ಟರಲ್ಲಿ ನಿಮ್ಗೆ ಆ ಥರ ಒಂದು ಪ್ರಾಬ್ಲಮ್ ಬರೋದಿಲ್ಲ. ಏನಕ್ಕೆ ಅಂದರೆ ಇದರಲ್ಲಿ ಒಂದು 6 ಸೆಕೆಂಡ್ ಫಾಸ್ಟ್ ಸೆಟಪ್ ಅನ್ನೋ ಒಂದು ಫೀಚರ್ನ ಆಡ್ ಮಾಡಿದರ ಕಾರಣ ಅದು ನಿಮಗೆ ಇನ್ಸ್ಟೆಂಟಾಗಿ ಕಂಟೆಂಟ್ಗಳನ್ನ ಪ್ಲೇ ಮಾಡೋದಕ್ಕೆ ಶುರು ಮಾಡುತ್ತೆ. ಈ ಒಂದು ಪ್ರೊಜೆಕ್ಟ್ರಲ್ಲಿ ಆಟೋ ಫೋಕಸ್, ಆಟೋ ಕೀಸ್ಟೋನ್ ಕರೆಕ್ಷನ್,
ಎಲ್ಲವೂ ಇದ್ದರೂ ಕೂಡ ನೀವು ಮ್ಯಾನ್ಯುವಲ್ ಆಗಿ ಕೂಡ ಇದರಲ್ಲಿ ನೀವು ಅದನ್ನು ಸೆಟ್ ಮಾಡ್ಕೊಬೋದು. ಸೊ ನೀವು ನೋಡ್ತಿದ್ರೆ ಈ ಡಿಸ್ಪ್ಲೇನಲ್ಲಿ ನೀವು ಅದನ್ನು ಮ್ಯಾನ್ಯುವಲ್ ಆಗೂ ಕೂಡ ಇದನ್ನು ಸೆಟ್ ಮಾಡ್ಕೊಳೋವಂಥದ್ದು. ನೋಡಿ, ನೀವು ಸ್ವಿಚ್ ಆನ್ ಮಾಡಾದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬಂದಿರುತ್ತೆ. ಅದರೊಳಗಡೆ ನೀವು ಯೂಟ್ಯೂಬ್ ಬೇಕಾ, ಯಾವ ಚಾನಲ್ ಬೇಕು, ಏನು ಬೇಕು, ಯಾವ ಆ್ಯಪ್ ಬೇಕು ಓಪನ್ ಮಾಡಿಕೊಂಡು ನೀವು ಏನೇನು ಬೇಕಾದ್ರೂ ಪ್ಲೇ ಮಾಡ್ಕೊಬೋದು. ಈ ಒಂದು ಪ್ರಾಜೆಕ್ಟ್ರಲ್ಲಿ ನೀವು ಒಂದು ಒಳ್ಳೆ ಸೌಂಡ್ ಕ್ವಾಲಿಟಿ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಹಳನೇ ಸೂಪರ್ ಆಗಿರೋಂಥ ಒಂದು ಸೌಂಡ್ ಕ್ವಾಲಿಟಿ ನಿಮಗೆ ಈ ಒಂದು ಪ್ರಾಜೆಕ್ಟ್ರಲ್ಲಿ ಬರುತ್ತೆ. ಈ ಒಂದು ಪ್ರಾಜೆಕ್ಟರ್ನ ನಿಮ್ಮ ಸ್ಕ್ರೀನ್ ಸೈಜ್ಗೆ ತಕ್ಕಂತೆ ಸೆಟ್ ಮಾಡಿಕೊಂಡ್ರೆ ಈ ಥರ ಕಂಪ್ಲೀಟ್ ಆಗಿರೋವಂಥ ಒಂದು ವಿಡಿಯೋನ ಪ್ಲೇ ಮಾಡಿ ನೋಡ್ಬೋದು. ನಿಮಗೆ ಕ್ಯಾಮ್ರಾದಲ್ಲಿ ಎಷ್ಟು ಮಟ್ಟಿಗೆ ಚೆನ್ನಾಗಿ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ಲೈವ್ ಆಗಿ ನೋಡೋದಕ್ಕೆ ಮಾತ್ರ ಅಲ್ಟಿಮೇಟ್ ಆಗಿದೆ. ಈ ಒಂದು ಪ್ರಾಜೆಕ್ಟ್ರಲ್ಲಿ ನೀವು ಮಿನಿಮಮ್ 30 ಇಂಚಸ್ಸಿಂದ ಹಿಡಿದು ಮ್ಯಾಕ್ಸಿಮಮ್ 300 ಇಂಚಸ್ವರೆಗೂ ನೀವು ಸ್ಕ್ರೀನ್ ಸೈಜ್ನ ಮಾಡ್ಕೊಬೋದು. ಇದು ಶಾರ್ಟ್ ಥ್ರೋ ಪ್ರೊಜೆಕ್ಟರ್ ಆಗದೇ ಇರುವ ಕಾರಣ ನೀವು ಈ ಪ್ರೊಜೆಕ್ಟರ್ನ ನಿಮ್ಮ ಸ್ಕ್ರೀನಿಂದ ಎಷ್ಟು ದೂರ ಇಡ್ತಾ ಹೋಗ್ತೀರಾ ಅಷ್ಟು ದೊಡ್ಡ ಸ್ಕ್ರೀನ್ ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತೆ ಇದರಲ್ಲಿ ಒಂದು ಸ್ಪೆಷಲ್ ಫೀಚರ್ ಇರೋದ್ರೆ ಇದಕ್ಕೆ ಡೆಡಿಕೇಟೆಡ್ ಒಂದು ಆಟೋ ಫೋಕಸಿಂಗ್ ಬಟನ್ ಕೊಟ್ಟಿದ್ದಾರೆ. ಇದು ಆಟೋಮೆಟಿಕ್ ಫೋಕಸ್ ಇದ್ರೂ ಕೂಡ ಕೆಲವೊಮ್ಮೆ ನಿಮ್ಗೆ ಏನಾದ್ರೂ ಸ್ಕ್ರೀನ್ ಅಲ್ಲಿ ಸ್ವಲ್ಪ ಬ್ಲರ್ನೆಸ್ ಕಾಣಿಸ್ಕೊಂತು, ಇಲ್ಲಾಂದ್ರೆ ಸರಿಯಾಗಿ ಫೋಕಸ್ ಆಗ್ತಿಲ್ಲ ಅಂತ ಅನ್ಸುತ್ತಂತಾರೆ. ಆ ಟೈಮಲ್ಲಿ ನೀವು ಈ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ನಿಮ್ಮ ಸ್ಕ್ರೀನಿನ ಕಂಪ್ಲೀಟ್ ಎಲ್ಲನೂ 100% ಟ್ಯೂನ್ ಆಗಿ 100% ಫೋಕಸ್ ಆಗುತ್ತೆ. ಸೊ ಒಂದೇನಪ್ಪ ಬೇಜಾರು ಈ ಒಂದು ಪ್ರೊಜೆಕ್ಟ್ರಲ್ಲಿ ಅಂತಂದ್ರೆ, ಇಷ್ಟು 1,25,000 ರೂಪಾಯಿನ ತಗೊಂಡು ಯೂಸ್ ಮಾಡುವಂತ ಈ ಪ್ರೊಜೆಕ್ಟ್ರಲ್ಲಿ ಅವರು ಒಂದು ಕೇವಲ 30 ರೂಪಾಯಿ ಬೆಲೆ ಬಾಳುವ 2 ಸೆಲ್ ಬ್ಯಾಟ್ರೀಸ್ ಕೂಡ ಕೊಡೋದಿಲ್ಲ. ಫೈನ್, ಇರಲಿ, ತೊಂದರೆ ಇಲ್ಲ ತಗೊಳೋದು, ಬಟ್ ಅಟ್ಲೀಸ್ಟ್ ಇಂಥ ದೊಡ್ಡ ಕಂಪನಿ ಇಂಥ ಒಳ್ಳೆ ಪ್ರಾಜೆಕ್ಟ್ ಕೊಡ್ತಾ ಇದ್ದಾರೆ, ಅದ್ರ ಜೊತೆ ಒಂದು 2 ಬ್ಯಾಟ್ರಿ ಕೊಟ್ಟಿದ್ದಾರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ. ಸೊ ಓವರ್ ಆಲ್ ಹೇಳ್ಬೇಕಂತ ಬಂದ್ರೆ ಇದು ಒಂದು ಒಳ್ಳೆಯ ಪ್ರೊಜೆಕ್ಟರ್ ಆಗಿರುತ್ತೆ. ಇದು ಒನ್ ಆಫ್ ದಿ ಬೆಸ್ಟ್ ಪ್ರೊಜೆಕ್ಟರ್ ನಾನು ಕಂಡಂಗೆ. ಸೊ ನಿಮ್ಮ ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲಿ ನೀವು ಕಂಪೇರ್ ಮಾಡತ್ತಾ ಹೋದ್ರೆ ಇದ್ರಲ್ಲಿರೋಂಥ ಒಂದು ಫೀಚರ್ಸ್, ಇದ್ರಲ್ಲಿರೋಂಥ ಒಂದು ಇದು ಬೇರೆ ಯಾವುದ್ರಲ್ಲೂ ನಿಮಗೆ ಈ ಬಜೆಟ್ ರೇಂಜಲ್ಲಿ ಸಿಗೋದಿಲ್ಲ. ಸೊ ಈ ರೀಸೆಂಟ್ ಡೇಸ್ ಅಲ್ಲಿ ನೋಡೋದಾದ್ರೆ ಒಂದು ಸ್ಯಾಮ್ಸಂಗ್ ಅವರು ಕೂಡ ಒಂದು ಫ್ರೀ ಸ್ಟೈಲ್ ಅನ್ನೋ ಒಂದು ಪೋರ್ಟೇಬಲ್ ಪ್ರೊಜೆಕ್ಟರ್ ಲಾಂಚ್ ಮಾಡಿದ್ರು. ಬಟ್ ಅದರಲ್ಲಿ 300 ಲೂಮಿನೆನ್ಸ್ ಮಾತ್ರ ಲಾಂಚ್ ಮಾಡಿದ್ರು. ಆದರೆ ಈ ಸ್ಯಾಮ್ಸಂಗ್ ಫ್ರೀ ಸ್ಟೈಲ್ ಅಲ್ಲಿ ನಿಮಗೆ ಬ್ರೈಟ್ನೆಸ್ ಅನ್ನೋದು ಬಹಳ ಕಡಿಮೆ ಬರುತ್ತೆ. ಸೊ ಈ ಒಂದು ಪ್ರಾಜೆಕ್ಟ್ರಲ್ಲಿ ಅಂದರೆ Xgimi ಹಾರಿಜಾನ್ ನನ್ನ ಪ್ರಾಜೆಕ್ಟ್ರಲ್ಲಿ ನಿಮಗೆ 2200 ANSI ಅನ್ನುವಷ್ಟು ಲುಮೆನ್ಸ್ ಔಟ್ಪುಟ್ ಬರುತ್ತೆ. ಬಟ್ ಆ ಸ್ಯಾಮ್ಸಂಗ್ ಅಲ್ಲಿ ಬರೀ ಕೇವಲ 300 ANSI ಪ್ರಾಜೆಕ್ಟ್ ಲುಮೆನ್ಸ್ ಆಚೆ ಬರುತ್ತೆ. ಕಟ್ಟಿದಲ್ಲ ಅನಾವಶ್ಯಕ, ಬೇರೆ ಕಂಪ್ನಿ ಕಂಪೇರ್ ಮಾಡೋದು ಬೇಡ. ಈ ಒಂದು ಪ್ರೊಜೆಕ್ಟರ್ನ ನೆಕ್ಸ್ಟ್ ಮಾಡೆಲ್ ಬಂದು ಹಾರಿಜಾನ್ ಪ್ರೋ. ಸೊ ಏನಪ್ಪ Xgimi ಹಾರಿಜಾನ್ಗೂ Xgimi ಹಾರಿಜಾನ್ ಪ್ರೋಗೂ ವ್ಯತ್ಯಾಸ ಏನಪ್ಪ ಅಂತ ನೀವು ಕೇಳೋದಾದ್ರೆ, ಕೇವಲ ರೆಸೊಲ್ಯೂಷನ್ ನ ವ್ಯತ್ಯಾಸ ಇರುತ್ತೆ. ಇದು ಬಂದು ಫುಲ್ HD ಆಗಿರುತ್ತೆ, ಬಟ್ ಇದರ ನೆಕ್ಸ್ಟ್ ವರ್ಷನ್ ಬಂದು ನಿಮಗೆ 4K ರೆಸೊಲ್ಯೂಷನ್ಸ್ ಇರುತ್ತೆ. ನೀವೇನಾದ್ರು ನಿಮ್ಮ ಕಂಟೆಂಟ್ 4K ಇದ್ದು, ನಾನು ಯಾವಾಗಲೂ 4K ಕಂಟೆಂಟ್ ನಾನು ತುಂಬಾ ಹೆಚ್ಚಾಗಿ ನೋಡ್ತೀನಿ, ನನಗೆ ಆ ಕ್ವಾಲಿಟಿ ಬೇಕು, ಆ ರೆಸೊಲ್ಯೂಷನ್ ಕ್ವಾಲಿಟಿ ನಿಮ್ಗೆ ಬೇಕು ಅಂತನಾದರೆ ನೀವು ಇದಕ್ಕೆ ಎಕ್ಸ್ಟ್ರಾ ಅಂದ್ರೆ ಅದರ ಬೆಲೆ ಬಂದು 1,87,000 ರೂಪಾಯಿ ಆಗಿರುತ್ತೆ. ಸೊ ಆ ಒಂದು ಮಾಡೆಲ್ ನೀವು ಖರೀದಿ ಮಾಡಬಹುದು. ಬಟ್ ನನ್ನ ಕೇಳೋದಾದ್ರೆ ಈಗಿರುವ ಕಂಟೆಂಟ್ ಅಲ್ಲಿ, ಈಗಿರೋ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಿಮಗೆ ನನ್ನ ಪ್ರಕಾರ ಈ ಒಂದು ಫುಲ್ HD ಪ್ರೊಜೆಕ್ಟರ್ ಏನಿದೆ 100% ಸ್ಯಾಟಿಸ್ಫೈ ಮಾಡುತ್ತೆ. ಇದ್ರಲ್ಲಿ ಬರುವಂತ ಔಟ್ಪುಟ್ ಬಹಳನೇ ಅದ್ಭುತವಾಗಿರುತ್ತೆ. ಸೊ ಒಂದು ಪ್ರಾಜೆಕ್ಟ್ ಹುಡುಕ್ತಾ ಹೋಗ್ತಿದ್ರೆ ದಯವಿಟ್ಟು ಹುಡುಕೋದನ್ನ ನಿಲ್ಲಿಸಿ, ಕಣ್ಣು ಮುಚ್ಕೊಂಡು ಈ ಬಜೆಟ್ ರೇಂಜಲ್ಲಿ ನಿಮ್ದು ಏನಾದರೂ ಪ್ಲಾನಿಂಗ್ ಇದ್ರೆ ದಯವಿಟ್ಟು ಈ ಒಂದು ಪ್ರಾಜೆಕ್ಟ್ನ ನೀವು ಕಣ್ಣು ಮುಚ್ಕೊಂಡು ತೊಗೊಬೋದು. ಅಷ್ಟರ ಮಟ್ಟಿಗೆ ನಾನು ಗ್ಯಾರಂಟಿ ಕೊಡೋಕೆ ಇಷ್ಟಪಡ್ತೀನಿ. ಸೊ ನೀವು ಸುಮಾರು ವಿಡಿಯೋಸ್ ನೋಡ್ಬೋದು, ಇಲ್ಲ ಸುಮಾರು ಆಫ್ಲೈನ್ ಸ್ಟೋರ್ಸ್ನ ನೋಡಿ ಒಳ್ಳೊಳ್ಳೆ ಪ್ರಾಜೆಕ್ಟರ್ ಯಾವ ಸಿಗುತ್ತಪ್ಪ ಅಂತ ಹುಡುಕ್ತಾ ಹೋಗ್ತಿರ್ಬೋದು. ಸೊ ಅದೆಲ್ಲದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅನ್ನೋ ಒಂದು ಕಾರಣಕ್ಕೆ ನಾನೊಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಟ್ ಮರಿದೇನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗದೆ ಇದ್ರೆ ಡಿಸ್ಲೈಕ್ ಕೂಡ ಮಾಡಿ, ಓಕೆನಾ? ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್ ವಿಡಿಯೋ. ನಾನು ಇನ್ನೊಂದು ವಿಡಿಯೋ ಮುಖಾಂತರ ಇದೇ ಚಾನಲಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಥ್ಯಾಂಕ್ ಯು.